ಒಮ್ಮೆ ಕಾಲದಲ್ಲಿ ದಟ್ಟವಾದ ಅರಣ್ಯದಲ್ಲಿ ಒಬ್ಬ ಶಕ್ತಿಶಾಲಿ ಸಿಂಹ ನಿದ್ದುದ್ದು. ಆ ಸಿಂಹನೇ ಅರಣ್ಯದ ರಾಜ. ಪ್ರತಿದಿನವೂ ಅದು ಬೇರೆ ಬೇರೆ ಪ್ರಾಣಿಗಳನ್ನು ಬೇಟೆ ಹಾಕಿ ತಿಂದು ತನ್ನ ಜೀವಿತ ಸಾಗಿಸುತ್ತಿತ್ತು. ಎಲ್ಲಾ ಪ್ರಾಣಿಗಳು ಸಿಂಹನಿಗೆ ಹೆದರುತ್ತಿದ್ದವು. ಅದರ ಪ್ರಚಂಡ ಗರ್ಜನೆಯು ಅರಣ್ಯವನ್ನೇ ನಡುಗಿಸುತ್ತಿತ್ತು. ಒಂದು ದಿನ ಸಿಂಹ ಒಂದು ದೊಡ್ಡ ಆಕೆಯ ಹಿಂಬಾಲಿಸುತ್ತಾ ಹೋಗಿ ಬೇಟೆ ಹಿಡಿಯದೆ ಹಿಂದುಳಿದಿತು. ಅದು ತುಂಬಾ ಭೂಕಿಳಿದಿತ್ತು. ಏನು ತಿಂದು ತೃಪ್ತಿಪಡಬೇಕೆಂದು ಯೋಚಿಸುತ್ತಿದ್ದಾಗ ಅದು ಒಂದು ನರಿ ಎದುರಾದಿತು. ಸಿಂಹ ನಡಿಗೆ ನಡೆದು ನರಿಯ ಬಳಿಗೆ ಬಂದಿತು. ಸಿಂಹ ಎದ್ದು ಕೂಗಿ, ಅಯ್ಯೋ ನರಿ, ಇಂದು ನಾನಿನ್ನನ್ನು ತಿಂದು ಹೊಟ್ಟೆ ತುಂಬಿಸಬೇಕೆಂದು ನಿರ್ಧರಿಸಿದ್ದೇನೆ. ಆದರೆ ನರಿ ಸುಸ್ಥಿತಿಯಲ್ಲಿ ಧೈರ್ಯದಿಂದ ಉತ್ತರಿಸಿತು, ವಯ್ಯಾರಾಜನೇ, ನಾನು ಒಂದು ಚಿಕ್ಕ ನರಿ. ನನ್ನಲ್ಲಿ ಎಷ್ಟು ಮಾಂಸವಿದೆ. ನೀವು ನನಗೆ ಬದಲು ಬಿಟ್ಟರೆ ನಾನೊಂದು ದೊಡ್ಡ ದನವನ್ನು ನಿಮ್ಮ ಬಳಿಗೆ ಕರೆದುಕೊಂಡು ಬರುತ್ತೇನೆ. ಅದೇ ನೀವು ತಿಂದರೆ ತುಂಬಾ ತೃಪ್ತಿಪಡಬಹುದು. ಸಿಂಹ ತಕ್ಷಣ ಅಂದುಕೊಂಡಿತು, ಇವನು ಹೇಳುತ್ತಿರುವ ಮಾತು ಸತ್ಯವಾಯಿತೇ? ಆದರೆ ನಾನು ಈಗ ಬಹಳ ಹಸಿವಿನಿಂದ ಇದ್ದೇನೆ. ಆದರೂ ಸಿಂಹ ಕೊಂಚ ಯೋಚನೆ ಮಾಡಿದ ಮೇಲೆ ನರಿಯ ಮಾತನ್ನು ಒಪ್ಪಿಕೊಂಡಿತು. ಸರಿ, ನೀನು ಅರ್ಧ ಗಂಟೆಯಲ್ಲಿ ದೊಡ್ಡ ದನವನ್ನು ತಂದುಕೊಡಬೇಕು. ಇಲ್ಲದಿದ್ದರೆ ನಾನು ನಿನ್ನನ್ನು ತಿಂದುಬಿಡುತ್ತೇನೆ. ನರಿ ಸಂತೋಷದಿಂದ ಅಂದಿತು, ಧನ್ಯವಾದಗಳು ಮಹಾರಾಜ, ನಾನು ಶೀಘ್ರವೇ ಬರುವೆನು. ನರಿ ಅರಣ್ಯದಲ್ಲಿ ನಡೆಯುತ್ತಾ ತನ್ನ ಬುದ್ಧಿಯಿಂದ ಏನು ಮಾಡಬೇಕೆಂದು ಯೋಚಿಸತೊಡಗಿತು. ಅದಕ್ಕೆ ಸುಧಾರಿತ ಯೋಚನೆ ಬಂದಿತು. ಅದು ಒಂದು ಹತ್ತಿರದ ಗುಹೆಗೆ ಹೋದಿತು. ಅಲ್ಲಿ ಇನ್ನೊಂದು ಸಿಂಹ ನಿದ್ದುದು. ಆದರೆ ಅದು ಅಷ್ಟೊಂದು ಬಲಿಷ್ಠವಾಗಿರಲಿಲ್ಲ. ನರಿ ಆ ಸಿಂಹನ ಬಳಿ ಬಂದು ಹೇಳಿತು, ಸ್ವಾಮಿ, ಇನ್ನೊಂದು ಸಿಂಹನು ತನ್ನನ್ನು ಈ ಅರಣ್ಯದ ಒಡೆಯನೆಂದು ಹೇಳಿಕೊಳ್ಳುತ್ತಿದೆ. ಅದು ನಿಮ್ಮನ್ನು ಅಪಮಾನಿಸುತ್ತಿದೆ. ನಾನು ಸತ್ಯವನ್ನು ತೋರಿಸಲು ನಿಮಗೆ ಸಹಾಯ ಮಾಡಬಯಸುತ್ತೇನೆ. ನೀವು ಬಂದು ನನ್ನ ಜೊತೆಗೆ ಬನ್ನಿ. ಅದು ನಿಮ್ಮ ಬಗ್ಗೆ ಏನು ಹೇಳುತ್ತದೆ ಎಂದು ಕೇಳಿ. ಅದನ್ನು ಕೇಳಿ ಮತ್ತೊಂದು ಸಿಂಹ ಕೋಪಗೊಂಡಿತು. ಅವನು ನನ್ನ ಬಗ್ಗೆ ಹೀಗೆ ಹೇಳಿದ್ದಾನಾ? ನನಗೆ ತೋರಿಸು. ನರಿ 2 ಸಿಂಹಗಳನ್ನು ಒಂದೇ ಸಮಯದಲ್ಲಿ ಗುಹೆಯ ಮುಂದೆ ಕರೆದುಕೊಂಡು ಬಂದಿತು. ನಂತರ ನರಿ ಹೇಳಿತು, ಇಗೋ, ಇಲ್ಲಿ ನೀನು ಕಾಣುತ್ತಿರುವ ಸಿಂಹನೇ ನಿನ್ನ ಶತ್ರು. ನೀನು ಆ ಗಡಿಯಾರದ ಒಳಗೆ ನೋಡು. ಮೊದಲನೆಯ ಸಿಂಹ ಆ ಗಡಿಯಾರದ ಒಳಗೆ ನೋಡಿದಾಗ ತನ್ನದೇ ಪ್ರತಿಬಿಂಬವನ್ನು ನೋಡಿತು. ಆದರೆ ಬುದ್ಧಿಯಿಲ್ಲದ ಸಿಂಹನಿಗೆ ಇದು ಮತ್ತೊಂದು ಸಿಂಹವೆಂದು ತೋಚಿತು. ಅದು ಗರ್ಜಿಸಿ ತನ್ನ ಪ್ರತಿಬಿಂಬದ ಮೇಲೆ ಹಾರಿಬಿದ್ದಿತು. ಪರಿಣಾಮವಾಗಿ ಅದು ಕೊಚ್ಚಿಕೊಂಡು ಗಾಯಗೊಂಡಿತು. ನರಿ ಅಷ್ಟರಲ್ಲೇ ಹಾಸ್ಯಚತುರತೆಯಿಂದ ಅರಣ್ಯಕ್ಕೆ ಓಡಿತು. ಸಿಂಹ ತಾನು ಮಾಡಿದ ತಪ್ಪನ್ನು ಅರಿತು ನಾಚಿಕೊಂಡಿತು. ನರಿ ತನ್ನ ಬುದ್ಧಿಯಿಂದ ಸಿಂಹನ ಬಾಯಿಂದ ಪಾರಾಗಿ ತನ್ನ ಪ್ರಾಣ ಕಾಪಾಡಿತು.